ಹರೇ ಶ್ರೀನಿವಾಸ ಇವಾಗ ರುಕ್ಮಿಣಿ ಕೃಷ್ಣನಿಗೆ ಓಲೆ ಬರೆದ ಹಾಡು ಇದು ತುಂಬಾ ಅಪರೂಪವಾದ ಹಾಡು ಇದು ಹಾಡ ಬಹಳ ಕಡಿಮೆ ಸಿಗೋದೇ ಇಲ್ಲ ಇದು ವಾದಿರಾಜರ ರಚನೆ ಅಂದ್ರೆ ಹಯವದನ ಅಂಕಿತ ಇರತಕ್ಕಂತ ಒಂದು ವಾದಿರಾಜರ ರಚನೆ ಮಾಡಿದಂತ ಇದು ಓಲೆ ಬರೆದ ಹಾಡು ತುಂಬಾ ಒಳಗ ಇದು ವಿಶೇಷತೆ ಏನಂದ್ರೆ ವಾದಿರಾಜರ ಒಂದು ಇದು ಬರೀತಕ್ಕಂತ ಒಂದು ಪದ ಪದ ಇದು ಶಬ್ದಗಳ ಒಂದು ಶೈಲಿನೇ ಅಷ್ಟು ಉತ್ತಮವಾದಂತ ಶೈಲಿ ಕೆಲವೊಂದು ಕಡೆ ಈಗ ಹಳ್ಳಿ ಭಾಷೆಯನ್ನು ಉಪಯೋಗ ಮಾಡಿದಂತ ಒಂದು ಕೆಲವು ಸಂದರ್ಭಗಳು ಬರ್ತಾವ ಆಮೇಲೆ ಅಗ್ದಿ ಸರಳವಾದ ಶೈಲಿ ಅದ ಅದನ್ನು ಕೇಳ್ತಾ ಇದ್ರೆ ಇದು ಬಹಳ ಅಪರೂಪವಾದಂತ ಭಾಷೆ ಇದು ಒಳಗೆ ಇರತಕ್ಕಂತ ಭಾಷೆ ಶೈಲಿ ಮತ್ತು ಇದರದ್ದು ಒಂದು ಸೌಂದರ್ಯ ಇದು ಹಾಡಿನ ಒಂದು ಸೌಂದರ್ಯ ತುಂಬ ಅಪರೂಪವಾದಂಥದ್ದು ಇದು ಸಿಗದೇ ಇಲ್ಲ ಆಮೇಲೆ ಹೆಂಗೆ ಮನೆಯಲ್ಲಿ ಮತ್ತು ಮಕ್ಕಳಿಗೆ ಲಗ್ನ ಆಗಲಿಲ್ಲ ಅಂತಂದರೆ ಈಗ ರುಕ್ಮಿಣಿ ವಿಜಯ ಅದನ್ನೆಲ್ಲ ಹೇಳಿಸ್ತಾರೆ ವೆಂಕಟೇಶ್ ಪಾರಿಜಾತ ವೆಂಕಟೇಶ್ ಕಲ್ಯಾಣ ಉಪನ್ಯಾಸ ಇಡಿಸ್ತಾರೆ ಅದನ್ನೆಲ್ಲ ಇದನ್ನು ಮಾಡಪ್ಪ ಇದು ಪಠ ಸ್ತೋತ್ರ ಮಾಡ್ತಾರೆ ಪಠನೆ ಮಾಡ್ತಾರೆ ಮನೆಯಲ್ಲಿ ಒಂದು ಕ್ರಮಬದ್ಧವಾಗಿ ಹೇಳಿಕೊಂಡು ಒಳ್ಳೆಯ ಮಂಗಲ ಕಾರ್ಯ ಆಗಲಿ ಅಂಥೇಳಿ ಅದೇ ಥರ ಇದು ಓಲೆ ಬರೆದ ಹಾಡ ಕೂಡ ಮನೆಯಲ್ಲಿ ಮದುವೆ ಮಕ್ಕಳು ಇದ್ದರೆ ಅಥವಾ ಮದುವೆ ಆಗಲಿಕ್ಕೆ ಒಂದು ವಿಳಂಬ ಆದರೆ ಇದೊಂದು ಹೇಳತಕ್ಕಂಥ ಒಂದು ಸಂಪ್ರದಾಯ ಇದು ತುಂಬ ಅಪರೂಪದ ಹಾಡ ಇವಾಗ ಸಿಗೋದೇ ಇಲ್ಲ ಅದು ನಾವು ಎಲ್ಲ ನಮ್ಮ ಹಿರಿಯರು ನಮಗೆಲ್ಲ ಕಲಿಸಿಕೊಟ್ಟಿದ್ದಾರೆ ಆ ಒಂದು ಇದರಲ್ಲಿ ಸ್ವಲ್ಪ ದಾಟಿ ಎಲ್ಲ ಚೇಂಜ್ ಆಗ್ತಾವೆ ಮಧ್ಯದಲ್ಲಿ ಒಂದು ನೋಡಿ ಒಂದು ಥರ ದಾಟಿ ಇದ್ದರೆ ಇನ್ನೊಂದು ನೋಡಿ ಇನ್ನೊಂದು ಥರ ಆ ಥರ ದಾಟಿ ಇರ್ತದೆ ಹೆಚ್ಚಾಗಿ ಅದು ಅಷ್ಟು ಚೇಂಜ್ ಅಂತಲೂ ಕೇಳೋರಿಗೆ ಅಂತ ಅನಿಸೋದಿಲ್ಲ ಬಟ್ ಒಳಗೆ ದಾಟಿ ಎಲ್ಲ ಚೇಂಜ್ ಇರ್ತದೆ ಆಮೇಲೆ ತುಂಬ ಒಂದು ದೊಡ್ಡದು ಹಾಡನೇ ಅದ ಅದ್ರ ಬಟ್ ಅದನ್ನು ಕೇಳೋದೇ ಒಂದು ದೊಡ್ಡ ಸಂಭ್ರಮ ಕೇಳಿದ್ರೂ ಪುಣ್ಯ ಬರ್ತದೆ ಹೇಳಿದ್ರೂ ಪುಣ್ಯ ಬರ್ತದೆ ದಯವಿಟ್ಟು ಇಂಥ ಅಪರೂಪದ ಹಾಡು ನಿಮ್ಮನ್ನು ಮುಂದೆ ಹೇಳಬೇಕು ಅಂತೇಳಿ ನಾನು ಅಂದುಕೊಂಡಿದ್ದೀನಿ ಅದಕ್ಕೆ ಈ ಹಾಡನ್ನು ಇವಾಗ ನಾನು ಹೇಳ್ತಾ ಇದ್ದೀನಿ ಹರೇ ಶ್ರೀನಿವಾಸ ಓಲೆ ಬರೆವೋ ನೆವನಕ್ಕಾಗಿ ತಾಯಿ ಮಗ್ಗಲು ಬಿಟ್ಟಳು ತೂಗು ಮಂಚ ಬಾಗಿ ಸೋಕಿ ಮಾನ್ನುಣಿ ಬೆರೆ ಮಲಗೆಳು ಬೆಳಗು ಜಾವದಿ ಒಲವು ತಗ್ಗಿಸಿ ಮಡದಿ ಗುಡಿಗೆ ನಡೆದಳು ಗೋಗಳಾಗ ಓಲೆ ಬರುವ ಬ್ರಾಹ್ಮಣನ ಕರೆ ತಂದಳು ಎದ್ದೂರ ಬ್ರಾಹ್ಮಣನೆ ಬಾರೋ ಬುದ್ಧಿವಂತ ಜೋ ಈಸಬಾರು ಇಂದಿನ ಮೇಳಕ್ ನಮಗ ಆದರೆ ನಾಳೆ ನಿಮ್ಮನು ಕಾಯುವೆನು ಸಾಧು ಸಜ್ಜನ ವಂತ ಬಾರೋ ವೇದ ಶಾಸ್ತ್ರ ಕಣಿಯೇ ಬಾರೋ ಈಗಿನ ವೇಳಕ್ ನಮಗ ಆದರೆ ನಾಳೆ ನಿಮ್ಮನು ಕಾಯುವೆನು ಅಂಬಿಕಾ ಗುಡಿಯಲ್ಲೇ ಕುಳಿತು ರಂಗಗೋಲೆ ಬರೋ ಅಷ್ಟಿಗೆ ಮುಂದಿನ ಗ್ರಾಮಕ್ಕ ನಿನ್ನ ಹೆಂಡತಿಯ ಕಳುಹಿಬಾ ಕಾರಬಾರದ ಕಲ್ಮದಾನಿಗೆ ಕೀಲಿ ಕುರುಪಿಗಳಾದವು ಊರಿಗೆ ಹೋದಂತ ಸೋದರ ಬೀಗ ಮುದ್ರಿಕೆ ಮಾಡಿದ ಮಾನವರು ಹಿಡಿದಂತ ದೌತಿ ನೀವು ಹಿಡಿಯಲಾಗದು ಗೋಗಳಾಗ ಓಲೆ ಬರೆಯೋ ಬ್ರಾಹ್ಮಣನ ಕರೆ ತಂದಳು ಕಟ್ಟಿದ್ದ ಮುತ್ತಿನ ಎಳೆಯೋ ಥಟ್ಟನಾಗ ತೆಗೆದಳು ಅಷ್ಟು ಬೇಗ ಸಾಧು ಮಾಡಿ ರುಕ್ಮಿಣಿ ಮಸಿ ಕಲಿಸಳು ತೆಲುಗು ಬರೆದಳು ತೆಲುಗು ಬರೆದಳು ಬೆಡಗು ಬರೆದಳು ನಡುವೆ ಕನ್ನಡ ಬರೆದಳು ಒಡೆಯ ಕೃಷ್ಣ ಓದಿಕೊಂಡು ಮರಳ ಆಗಾಂಗ ಬರೆದಳು ಆರೆ ಬಾಳ ಒಂದು ಕನ್ನಡ ಮೇಲೆ ಫಾರಸ ಬರೆದಳು ಗೋಗಳನ ಹೊರತಾಗಿ ಅಕ್ಷರ ಬದಲು ಮಂದಿಗೆ ತಿಳಿಯದು ಅರಳು ಕಂಗಳ ಆವು ಬರೆದಳು ಮುಡಿಯ ಭಾವ ಬರೆದಳು ಚಳುಕು ಎಂಟು ಚಲ್ವಿಕೆ ಚಾತುರ್ಯದಿಂದ ಬರೆದಳು ನಿಲುವ ಕನ್ನಡಿ ಮುಂದೆ ಹಿಡಿದು ನಿಲುವ ಕನ್ನಡಿ ಎದುರು ಹಿಡಿದು ಮಡದಿ ಓಲೆ ಬರೆದಳು ಒಡೆಯ ಕೃಷ್ಣ ಓದಿಕೊಂಡು ಮರಳ ಆಗಾಂಗ ಬರೆದಳು ತಂದೆ ತಾಯಿ ಹೊರತಳಾಗಿ ರಂಗಗೋಲೆ ಬರೆದಳು ರಂಗರಾಯರು ಓದಿಕೊಂಡು ಸಂದನಾಗಾಂಗ ಬರೆದಳು ಮಾಲೀಯ ಹಾಕುವ ಲಕ್ಷ್ಮಿಯು ನಾನು ನಿಮ್ಮಾಕೆಯು ಕೃಷ್ಣ ನೀವು ಬಾರದಿದ್ದರೆ ವ್ಯರ್ಥವಾಗಿ ಹೋಗದು ಸಾರಥಿ ಆಗುವ ಲಕ್ಷ್ಮಿಯು ನಾನು ನಿಮ್ಮಾಕೆಯು ಕೃಷ್ಣ ನೀವು ಬಾರದಿದ್ದರೆ ವ್ಯರ್ಥವಾಗಿ ಹೋಗುವುದು ಗರ್ವೀನ ಮಹಾಲಕ್ಷ್ಮಿ ನಿನ್ನ ಸಿರಿಯನೆಲ್ಲ ಕಳೆದೆನು ಬರಿಯ ಮನೆಯ ಮಾಡಿ ನಿಮ್ಮನು ಬೈಲಿಗೆ ನಿಂದ್ರಿಸುವೆನು ದ್ವಾರಕಾ ಪಟ್ಟಣಾಳುವ ಭೋಗನೆಲ್ಲ ಕಳೆದೆನು ಸೋಳ ಸಾಸಿರ ಗೋಪಿಕೆಯರ ಮಾನ ಭಂಗ ಮಾಡುವೆ ಹಡೆದ ತಾಯಿ ದೇವಕ್ಕಿ ಆಣೆ ಹಿರಿಯ ಅಣ್ಣ ಬಲ ರಾಮನಾಣೆ ಒಡೆಯ ಕೃಷ್ಣ ಊದುವಂತ ಕೊಳಲಿಗಾಣೆ ಹಾಕುವ ತ
ತಂದೆ ತಾಯಿ ಆಣೆ ನಿಮಗ ತಂಗಿ ದ್ರೌಪದಿ ಆಣೆ ಅಂಬುಜಾಕ್ಷವ ಬಾರದಿದ್ದರೆ ಮುಂದೆ ಆಣಿ ಹಾಕುವ ಸೂರ್ಯ ಚಂದ್ರಮರ ಆಣೆ ನಿಮಗ ನಾರದ ಮುನಿ ಗುರುವಿನಾಣೆ ಗೋಗಳನ ನೀವು ಕಾಯುವಂತ ಆಕಳಾಣೆ ಹಾಕುವ ತೆತ್ತೀಸ ಕೋಟಿ ದೇವಾದಿದೇವ ಇಷ್ಟು ಮಂದಿ ಆಣೆ ನಿಮಗ ಕೃಷ್ಣ ನೀವು ಏರುವಂತ ಪಕ್ಷಿಗಾಣೆ ಹಾಕುವ ಸೋಳ ಸಾಸಿರ ಗೋಪಿಕೆಯರ ಮಡದಿ ಮಾನ್ ನುಣಿಯ ರಾಣಿ ಮಡದಿ ಮಹಾಲಕ್ಷ್ಮಿಯ ಕೊರಳು ಕೊಯ್ದೀರೆಂದಳು ಗಿರಿಯ ವೆಂಕಟಾನು ನಿಮ್ಮ ಮೆರವು ಫರೂಸಿಯಾಣಿ ಸಕಲ ಜನಕ ಆಣಿ ಹಾಕಿ ಸಾಕ್ಷಾತ್ ಓಲೆ ಬರೆದಳು ನಂದ ಗೋಪನ ಮುಂದೆ ಓಲೆ ತಂದು ತೋರಿಸಬೇಡವೋ ಅಂಗನೇರ್ಯೇನು ಕಡಿಮೆ ಎಂದು ರಂಗಗಾ ಬುದ್ಧಿ ಹೇಳಿಯರು ಅತ್ತಿ ದೇವಕ್ಕೆ ಮುಂದೆ ಓಲೆ ಬಿಚ್ಚಿ ತೋರಿಸಬೇಡವು ಕಾಳಗದ ಹೆಣ್ಣೆಂದು ಬಹಳ ಪರಿಯಿಂದ ಬುದ್ಧಿ ಹೇಳ್ಯಾರು ಲಕ್ಷ್ಮೀ ದೇವಿ ಮುಂದೆ ಓಲೆ ಇಟ್ಟು ತೋರಿಸಬೇಡವು ಸಿಟ್ಟಿ ನೋಡು ಕಂಡರಾಕಿ ಥಟ್ಟನೆ ಹರಿದಾಕ್ಯಾಳು ಗೋವಳನ ಹೊರಗೆ ಕರೆದು ಓಲೆನಾದರೂ ತೋರಿಸೋ ಬಹಳ ಪರಿಯಿಂದ ನಂಬಿದೆನು ಸ್ವಾಮಿ ಬಹಳ ಪರಿಯಿಂದ ನಂಬಿದೆನು ಸ್ವಾಮಿ ಅನ್ನನು ನೀ ಕೂಡಿಸೋ ತಾಯಿ ಮಹಾಲಕ್ಷ್ಮೀ ದೇವಿ ನಿನ್ನ ಮೇಲವುಸಿದರೆ ನನ್ನ ತಾಯಿ ಮೇಲೆ ಉಸಿದಾಂಗ ಆಣೆ ಕೊಟ್ಟನು ಬ್ರಾಹ್ಮಣ ಓಲೆ ಬರೆದು ಗಳಿಗೆ ಮಾಡಿ ಬ್ರಾಹ್ಮಣನ ಕೈಲಿ ಕೊಟ್ಟು ಬಹಳ ಪರಿಯಿಂದ ನಂಬಿದೆನು ಸ್ವಾಮಿ ಎರಡು ಬಗೆಯ ಬೇಡವೋ ತಾಯಿ ಮಹಾಲಕ್ಷ್ಮೀ ದೇವಿ ನಿನ್ನ ದೈವ ಪೂರ್ಣ ಇರುವ ತನಕ ನಿನ್ನ ಸೋದರನ ದಂಡಿಗಂಜಿ ನಾನು ಅಂಜುವನಲ್ಲವೋ ಓಲೆ ಬರೆದು ಗಳಿಗೆ ಮಾಡಿ ಬ್ರಾಹ್ಮಣನ ಕೈಲಿ ಕೊಟ್ಟು ದೇವುತೀಗೆ ಕೈಯ ಮುಗಿದು ಬ್ಯಾಗನೆ ಗುಡಿ ಇಳಿದಳು ಆದಿ ಕೇಶವ ಅನಂತ ಶಯನ ಗಿರಿಯ ವೆಂಕಟರಾಯನ ಮಾವನ ಕೊಂದ ಮಧುಸೂದನಿಗೆ ಓಲೆ ಬರೆದು ಕಳಿಸಾಳು ಆಲದಲಿಯ ಮೇಲೆ ತಾಮನಗಿದ್ದ ಜೋಡಾಗಿ ಬದಿಯಲ್ಲಿ ನಾ ಕುಳಿತಿದ್ದೆ ಭೂಮಿ ಮ್ಯಾಲ್ ಹುಟ್ಟುವೆನೆಂದ್ರೆ ಬಾಲೆ ನಿನ್ಮಾತ್ ಮೀರುವುದಿಲ್ಲಂತಿದ್ದಾನೆ ಹಂಗ ಮಾಡಲಂಬಿಕೆ ಮುತ್ತಿನ ಮೇಲೆ ಮುತ್ತಿನೆಲಿ ಮೇಲೆ ತಾ ಮಲಗಿದ್ದ ಜತ್ತಾಗಿ ಬದಿಯಲ್ಲಿ ನಾ ಕುಳಿತಿದ್ದೆ ಸೃಷ್ಟಿ ಮ್ಯಾಲ್ ಹುಟ್ಟುವೆನೆಂದ್ರೆ ಮಿತ್ರೆ ನಿನ್ಮಾತ್ ಮೀರುವುದಿಲ್ಲಂತಿದ್ದಾನೆ ಹಂಗ ಮಾಡಲಂಬಿಕೆ ಗೋಕುಲದೋಳು ಬೆಳೆಯುತ್ತಿದ್ದ ಆಕಳ ಹೆಂಡು ಕಾಯುತ್ತಿದ್ದ ಆಕಿ ಗೊಲ್ಲತಿ ಮಾವನ್ ಕೊಂದ್ ಸಾಕ್ಷಾತ್ ಕೂಸಿನ್ ಕೊಟ್ಟಾತ ಬರಲಿಲ್ಲ ಅಂಬಿಕೆ ಹೆಣ್ಣು ನೀ ಬ್ಯಾಗನೆ ಬೇಡಿ ಅಂತಿದ್ದ ನಿಮ್ಮಣ್ಣ ತರ್ತಾನ ಬೇರೆ ಬರನೆಂತಿದ್ದ ಎನ್ನಲ್ಲಿಗೆ ಸುದ್ದಿ ಕಳಿಸೇ ನಿಂತಿದ್ದ ಹ್ಯಾಂಗ ಮಾಡಲಂಬಿಕೆ ಸೋಳ ಸಾ ಸೀರೆಗೆ ಒಡತ್ಯಾದೆ ನಿಂತಿದ್ದೆ ಸತ್ಯ ಬಾಮೆಗೆ ಸವತ್ಯಾದೆ ನಿಂತಿದ್ದೆ ಆ ಪಾರಿ ಜಾತ ಮುಡಿದೇ ನಿಂತಿದ್ದೆ ಅಹೋ ಕಾಲಕ್ಕೆ ನಿನ್ನ ಆಳತೆ ನಿಂತಿದ್ದೇನೆ ಹಂಗ ಮಾಡಲಂಬಿಕೆ ಆಗ ಬ್ಯಾಗಾಗೋದು ಸಾರಣಿ ಹಂದರ ಹಾಕುವರು ತೋರಣ ಕಟ್ಟುವರು ಮಂದಿ ಬಹಳ ಬಂದು ನೆರೆವರು ದೇವರ ಊಟ ಆಗೋದು ಮನೆಯಲ್ಲಿ ಹ್ಯಾಂಗ ಮಾಡಲಂಬಿಕೆ ಹೊಡೆಯೋದು ಬೇರಿ ಹಿಡಿಯೋದು ಕಾಳಿ ಬಿಡುವುದು ಬಾಣ ಭಜಂತ್ರಿ ಶಬ್ದ ಕೇಳಲಾರೇನು ನಾ ಕಿವಿ ತುಂಬ ಹ್ಯಾಂಗ ಮಾಡಲಂಬಿಕೆ ಓಲೆ ಒಳತಾಗಿ ಬರೆದಿದ್ದಿ ನಿಲ್ಲೋ ದೇಹದ ಮೇಲೆ ಶುದ್ಧಿ ಇತ್ತೋ ಇಲ್ಲೋ ವಾರಿ ಜನ ಊರಾಗ ನಿಲ್ಲೋ ಹ್ಯಾಂಗ ಮಾಡಲಂಬಿಕೆ ಕೊಟ್ಟವು ತರ ಮುಟ್ಟ್ಯಾದಿಲ್ಲೋ ಕೃಷ್ಣ ತಾವು ದೀಕೊಂಡಾನಲ್ಲೋ ಲಕ್ಷ್ಮೀ ದೇವಿ ಬರ ಬುಡಿಸ್ಯಾಳಿಲ್ಲೋ ಕೆಟ್ಟ ಶಕುನಗಳಾಗ್ಯಾವೆಲ್ಲೋ ಹ್ಯಾಂಗ ಮಾಡಲಂಬಿಕೆ ಗಟ್ಟಿ ಉರುಳಿ ನಿಂದುರುತೀನಿ ಬೀಚ ಗತ್ತಿ ಹೀರುತೀನಿ ಕೆಟ್ಟ ಈ ಜೀವ ಕಳೆಯುತ್ತೀನಿ ಹ್ಯಾಂಗ ಮಾಡಲಂಬಿಕೆ ಜಾಣೆನ ಕೊಡುವವರ ಕಾಣಬಾರದು ನಿನಗ ನಾಳೆ ಮುಂಜಾನೆ ಕೃಷ್ಣ ಬಂದು ಕಾಳಗ ಮಾಡುದು ನಿನ್ ಕರ್ಕೊಂಡು ಹೋಗ್ತಾನ ಕಾಡ ಬ್ಯಾಡ ರುಕ್ಮಿಣಿ ಬರ್ತಾರೆ ಎತ್ತು ಮುಂಜಾನೆ ಬರುವ ಕೃಷ್ಣರಾಯರ ಮಾರಿ ಕಣ್ಣಿಲಿ ಕಂಡರೆ ಮುತ್ತು ಸೂರಿ ಮಾಡಿ ನಿನ್ ಹೊಸ್ತಲ್ ದಾಟಿ ಹೋಗ್ತೀನಿ ವರವ ಕೋಡ ಅಂಬಿಕೆ ಅಷ್ಟರೊಳಗ ಅಧಿಕಾರಿ ಕೃಷ್ಣದೇವರ ಮಡುವುದ್ಯಾಕೆ ಸೃಷ್ಟಿಯೊಳಗತಿ ಚೆಲುವಿ ಎಂದರೆ ಮೆಚ್ಚಿಕಾಗದ ಬರೆದಾಳು ನಕು ಕೋಟನು ಬ್ರಾಹ್ಮಣ ನಕು ಕೋಟನು ಬ್ರಾಹ್ಮಣ ಬ್ರಾಹ್ಮಣ ನಾಡಿದ ಮಾತು ಕೇಳಿ ಬಹಳ ಸಂತೋಷ ಮನಸ್ಸಿಲೆ ತಾಳಿ ವಾರಿ ಜನಾಭ ನಿಲುಗನ್ನಡಿ ತನ್ನೆದುರು ಹಿಡಿದು ಮಾತನಾಡಿದ ಬಂದಾಳೇನೋ ನಿನಗೆ ಮೆಚ್ಚಾಳೇನೋ ರುಕ್ಮಿಣಿ ತಮ್ಮಣ್ಣ ತಂದಂತ ಬರ ತನ್ನ ಮನಸ್ಸಿಗೆ ಬಾರದೋಗಿ ಎನ್ನಲ್ಲಿಗೆ ಸುದ್ದಿ ಕಳಿಸಾಳೇಳು ಹೆಣ್ಣಿನ ಗುಣ ತಿಳಿಯದು ಅಲ್ಲೇ ನೋಗೋ ಬ್ರಾಹ್ಮಣ ಕಣ್ಣಿನಿಂದಲೇ ಕರ ಚೆಲ್ವ ಕನ್ನಿಗೆ ರುಕ್ಮಿಣಿ ದೇವಿ ನಿಮ್ಮನ್ ಮದ್ವಿಯಾದೇನೆಂದು ಅನ್ನವಾದರೂ ತೊರೆದು ಬಿಟ್ಟಾಳು ಬಾರಯ್ಯ ಮನಿಗೆ ಬಾರಯ್ಯ ಗೋವಳ
ಹನ್ನೆರಡು ವರುಷದ ಕನ್ನಿಗೆ ರುಕ್ಮಿಣಿ ದೇವಿ ನಿನ್ನ ಗಂಡ ಕೊಟ್ಟ ಉತ್ತರ ಲಿಖಿತವನ್ನೋದಿಕೋ ರುಕ್ಮಿಣಿ ಎಂದು ಆಗ ಬಂದಾನು ಬ್ರಾಹ್ಮಣ ಮಾತಿನಿಂದಲೇ ಮನ್ನಿಸಿದ ನಿಲ್ಲೋ ಪ್ರೀತಿಯನ್ನನೇ ಮಾಡಿದ ನಿಲ್ಲೋ ಆಕಿ ಲಕ್ಷ್ಮೀ ದೇವಿಯನ್ನು ನೋಡಿದ ನಿಲ್ಲೋ ತಾತ ಕಾಲಕ್ಕೆ ಬರ್ತಾನೆಲ್ಲೋ ಏನೋ ಸೋದ್ಯೋ ಬ್ರಾಹ್ಮಣ ಮಾತಿನಿಂದಲೇ ಮನ್ನಿಸುತ್ತಲಿದ್ದ ಪ್ರೀತಿಯನ್ನು ನಿನ್ನನೇ ಮಾಡುತ್ತಲಿದ್ದ ಆಕಿ ಲಕ್ಷ್ಮೀ ದೇವಿಯನ್ನು ನೋಡುತ್ತಲಿದ್ದ ತಾತ ಕಾಲಕ್ಕೆ ಬರ್ತೇನೆಂತಿದ್ದ ಬರ್ತಾನಮ್ಮ ಬರ್ತಾನ ಅರಮನೆ ದಾಟಿ ಹೊರಟಾನಿಲ್ಲೋ ದಂಡು ಮಹಾಬಲ ತರ್ತಾನಿಲ್ಲೋ ರಂಭಿ ರುಕ್ಮಿಣಿಗೆ ಎತ್ಕೊಂಡು ಮಂದಿರ ದಾಟಿ ಹೋಗ್ತಾನಿಲ್ಲೋ ಏನೋ ಸೂದ್ಯೋ ಬ್ರಾಹ್ಮಣ ಅರಮನೆ ದಾಟಿ ಹೊರಡುತ್ತಿದ್ದ ದಂಡು ಮಹಾಬಲ ತರ್ತೇನೆಂತಿದ್ದ ರಂಭಿ ರುಕ್ಮಿಣಿಗೆ ಎತ್ಕೊಂಡು ಮಂದಿರ ದಾಟಿ ಹೋಗ್ತೇನಂತಿದ್ದ ಬರ್ತಾನಮ್ಮ ಬರ್ತಾನ ಪೀತಾಂಬರಗಳನ್ನೇ ಹುಟ್ಟಿದ್ದ ಸೂತ್ರ ಕಟ್ಟಿದ್ದ ಉಡ್ದಾರ ಕಟ್ಟಿದ್ದ ತನ್ನ ಕಾಂತಿಯರೊಡನೆ ಜಗವ ಮೋಹಿಸುತ್ತಿದ್ದ ಬರ್ತಾನಮ್ಮ ಬರ್ತಾನ ನಾರಿ ರುಕ್ಮಿಣಿ ದೇವಿ ಚಾಲ್ವರ ನೋಡಿ ಕೇಳಿ ನಿನ್ನ ಸೋದರ್ನ ದಂಡಿ ಗಂಜಿ ನಾಳೆ ಸ್ವಾಮಿ ಬರೋದಿಲ್ಲಂತ ಏನು ಮಾಡುವೆ ರುಕ್ಮಿಣಿ ನೀ ಏನು ಮಾಡುವೆ ರುಕ್ಮಿಣಿ ಇಂದು ಒಂದಿನ ಅವಧಾನವಲ್ಲ ಮುಂಜಾನೆ ಮೂರು ಗಳಿಗೆ ಉಳಿದಲ್ಲ ರಂಗ ಬರುವ ವೇಳೆ ಮೀರಿದರೆ ಅಂಬಿಕಾ ಗುಡಿಯಲ್ಲಿ ಆಲೋಗಾಯ್ದೇನು ಏನು ಕೇಳೋ ಬ್ರಾಹ್ಮಣ ಅಂಗನೆ ರುಕ್ಮಿಣಿ ದೇವಿ ಅಂಬಿಕಾ ದೇವಿ ಪೂಜೆ ಮಾಡಿ ಗೊಂಬಿಯ ಮನೆ ಕಟ್ಟಿ ಅಂಗಳದೊಳಗಾಡುತ್ತಲಿದ್ದೆ ಮನೆಗೆ ಬಾರೇ ರುಕ್ಮಿಣಿ ನೀ ಮನೆಗೆ ಬಾರೇ ರುಕ್ಮಿಣಿ ಮನೆಗೆ ಬಾರಮ್ಮ ಹೆಣ್ಣು ನೀ ಆಗಿರುವ ತನಕ ಪ್ರಾಣಪತಿ ಯಾರೆಂದರೆ ದ್ವಾರಕ ಶ್ರೀ ಕೃಷ್ಣರಾಯರಂತ ಹೇಳಿಕೊಂಡು ಆಡುತ್ತಲಿದ್ದೆ ಮನೆಗೆ ಬಾರ ರುಕ್ಮಿಣಿ ಮನೆಗೆ ಬಾರ ರುಕ್ಮಿಣಿ ಹಡದೇನಲ್ಲ ಹೇ ರುಕ್ಮಿಣಿ ಹಣಿಯ ಭಾರವ ಬರೆಯಲಾರೆಯ ಒಡೆಯ ಶ್ರೀ ಕೃಷ್ಣನ ಭೋಗನಿ ಪಡೆಯಲಿಲ್ಲ ಏನು ಮಾಡಲೆಂದಳು ಅಷ್ಟೋ ಭಾವದಿಂದ ಅತಿ ಚೆಲುವಿ ಹುಟ್ಟಿದ್ಯಾಕ ಎನ್ನ ಹೊಟ್ಟೆಯಲ್ಲಿ ಚಿಕ್ಕ ಶಿಶುಪಾಲರಾಯ ನಿನ್ನ ಮಿತ್ರಿ ಮಾಡಿಕೊಡುವುದು ಖರೆ ಏನು ಮಾಡಲೆಂದಳು ಹೊನ್ನ ಹಾಸಿದ ಜಗಲಿ ಮ್ಯಾಲ ಚೆನ್ನಿಗ ಶ್ರೀ ಕೃಷ್ಣರಾಯಗ ನಿಮ್ಮ ಎಣ್ಣೆ ನಿಮ್ಮನ್ನು ಎಣ್ಣೆ ಅರಿಶಿಣ ಹಚ್ಚುವಂಥ ಪುಣ್ಯನ ಕಾಣಲಿಲ್ಲ ಏನು ಮಾಡಲೆಂದಳು ದ್ವಾರಕ ಶ್ರೀ ಕೃಷ್ಣರಾಯಗ ಸೋಳ ಸಾಸಿರ ಸವ ತೇರ ಮಾಡೋರು ಬಹಳ ಕದನವ ಏನು ಸುಖ ಪಟ್ಟಿಯ ಮಗಳ ಮನೆಗೆ ಬಾರ ರುಕ್ಮಿಣಿ ನೀ ಮನೆಗೆ ಬಾರ ರುಕ್ಮಿಣಿ ಕೃಷ್ಣನು ಈಗ ಇಲ್ಲಿಗೆ ಬಂದರ ಎನ್ನ ಕೈಲಿ ಮಾಲೆ ಹಾಕಿಸಿಕೊಂಡರ ಸೋಳ ಸಾಸಿರ ಗೋಪಿಕೆಯರ ಬಾನಗಿತ್ತಕ್ಕೆ ಮಾಡಬಲ್ಲೆ ವಲ್ಲೆ ನೋಗೋ ಶಿಶುಪಾಲನ್ನ ವಲ್ಲೆ ನೋಗೋ ಶಿಶುಪಾಲನ್ನ ಕನ್ನಿಗೆ ಆಡಿದ ಮಾತು ಕೇಳಿ ಕಣ್ಣೀರು ಸೆರಗಿಲೆ ಬರೆಸಿ ಸುಮ್ಮನೆ ಒಳಕ ಬಂದು ತನ್ನ ಗಂಡನ ಮುಂದೆ ಹೇಳುತ್ತಲಿದ್ದಳು ಬರವಳ ರುಕ್ಮಿಣಿ ಬರವಲಲ್ಲಳು ರುಕ್ಮಿಣಿ ಯಾಕ ರುಕ್ಮಿಣಿ ಮಾತಾಡಬಲ್ಲಿ ಯಾತರ ಮನಸ್ಸು ಹೇಳ ಮಾತಾಡನಿಯನ್ನ ಕೂಡ ಮಾತಿನ ರಗಿಣಿ ಮಾತಾಡ ರುಕ್ಮಿಣಿ ಮಾತಾಡ ರುಕ್ಮಿಣಿ ಯಾರ್ ಏನು ಮಾಡಲೆಂದಳು ಶ್ರೀ ಕೃಷ್ಣನೆಂಬೋದಾತ ನಾಮ ರುಕ್ಮಿಣಿ ಎಂಬೋದೀಗೆ ಹೆಸರು ಒಪ್ಪುತ್ತಿಹುದು ಜಗಕ್ಕೆಲ್ಲ ಕೆಟ್ಟ ಈ ಮಾತು ಕೇಳಲಾರೇನು ಏನು ಮಾಡಲೆಂದನು ಹೆಣ್ಣು ಸಣ್ಣದಿದ್ದರ ತಮ್ಮ ಅಣ್ಣನ ಮಾತು ಕೇಳ್ಯಾಳು ತಮ್ಮಣ್ಣನ ಮೇಲೆ ಮನಸೋತು ಅಂಬಿಕಾ ಗುಡಿಯಲ್ಲೇ ಕುಳಿತಾಳು ಕರೆತಾರೋ ಬಾಲಕ ಹೆಣ್ಣು ಸಣ್ಣದಿದ್ದರ ತಮ್ಮಣ್ಣನ ಮಾತು ಕೇಳ್ಯಾಳು ತಮ್ಮಣ್ಣನ ಮೇಲೆ ಮನಸೋತು ಅಂಬಿಕಾ ಗುಡಿಯಲ್ಲಿ ಕರೆ ಕುಳಿತಾಳು ಕರೆತಾರೋ ಬಾಲಕ ಹೆಣ್ಣು ಸಣ್ಣದಿದ್ದರ ತಮ್ಮಣ್ಣನ ಮಾತು ಕೇಳ್ಯಾಳು ಕನ್ನಿಗೆ ದೊಡ್ಡದಾದ ಮೇಲೆ ತಮ್ಮ ಛಲ ನಡೆಸೋರು ಏನು ಮಾಡಲೆಂದನು ಅಷ್ಟರ ಜಕ್ಕ ಅರಸು ಮಗ ಕತ್ತಿ ಕೈಲೆ ತಾ ಸಮರ್ಥ ಚಿಕ್ಕ ಶಿಶುಪಾಲರಾಯ ನಿನ್ನ ಮಿತ್ರೇನ್ ಮಾಡಿಕೊಡೋದು ಕರೆ ಮನೆಗೆ ಬಾರ ರುಕ್ಮಿಣಿ ಕೆಂಪಿನಿಂದಲೇ ಬರ ಚೆಲ್ವ ಸಂಪಿಗೆ ತೆನಿಯ ನೋಲುವ ಕೆಂಚಿ ರುಕ್ಮಿಣಿ ನಿನ್ನ ಮಂಚಕ್ಕೊಪ್ಪುವಂತ ಪುರುಷನ್ನ ತಂದೀನಿ ಮನೆಗೆ ಬಾರ ರುಕ್ಮಿಣಿ ಪುಂಡಗೋವುಗಳೆಂಬುವಾತಗೆ ಹೆಂಡಿರು ಬಲು ಬಹಳ ಮಂದಿ ಮಂದಿ ಒಳಗ ನಮ್ಮ ತಂಗಿ ನುಗ್ನುಗಾಗ್ತಾಳೆಂದು ಏನು ಸುಖ ಬಟ್ಟಿಯೇ ಮಗಳ ನೀನು ಏನು ಸುಖ ಬಟ್ಟಿಯೇ ನಾರಿ ರುಕ್ಮಿಣಿ ದೇವಿ ದಾರಿ ಎರಿಸುವ ಹೊಷ್ಟಿಗೆ ಕಾಳಗಳು ಎಷ್ಟಾಗ್ತಾವೋ ಕತ್ತಿಗಳೆಷ್ಟು ಇರ್ತಾವೋ ಏನು ಮಾಡಲೆಂದನು ಏನು ಮಾಡಲೆಂದನು
ಊಟ ಮುಂಚಾದ ಮೇಲೆ ಕಾಳಗಗಳು ಇನ್ಯಾತ ಕಾದವು ನಾನು ದಾರಿ ಎರೆಸಿಕೊಂಡು ಮೀರಿ ಹೋದ ಕಾಲಕ್ಕೆ ಇಲ್ಲಿಗೆ ಆತಕ್ಕ ಬಂದಳು ಅವಳಾದ ಎಳೆಯಂತೆ ತೋರಾಗಿ ಹರದೆಯರೆಲ್ಲರೂ ಸುತ್ತೂದಿಯರು ಪಕ್ಷಿ ವಾಹನನ ಮಡಿದಿ ಎಂದು ಸ್ತ್ರೀ ಎಂದು ಅರಶಿಣ ಹಚ್ಚುವರು ಮೊದಲ ಗೀತ್ಯಾದಳು ಮುತ್ತೈದೆಯರೆಲ್ಲ ಕೂಡಿಕೊಂಡು ಮುತ್ತಿನ ಆರತಿಗಳನೆ ಮಾಡಿ ಮುತ್ತೈದೆಯರೆಲ್ಲ ಹರಿಸುತ್ತಿದ್ದರು ಮೊದಲ ಗೀತ್ಯಾದಳು ಹೀಗೆಂಬ ನುಡಿ ಕೇಳಿ ಕ್ರೋಧವಾದ ನೂರುಕುಮನು ಇಂಥ ಭಂಗುಗೇಡಿ ಗೊಲ್ಲನ ಮಾತು ಈ ಹಂದರದೊಳಗ ತೆಗೆಯಬೇಡಿರೆಂದು ರಂಭೆಯರಿಗೆ ರುಕುಮ ಹೇಳಿದ ಬ್ರಾಹ್ಮರರೆಲ್ಲ ಕೂಡಿಕೊಂಡು ದೇವರೂಟವನ್ನೇ ಮಾಡಿ ಮದುವೆ ಲಗ್ನಕ್ಕ ತಸ್ತ ಬಟ್ಟಲ ತಂದಿಡುತ್ತಲಿದ್ದರು ಮದುವೆ ಲಗ್ನ ಒದಗಿ ಬಂತು ಗಳಿಗಿ ಬಟ್ಟಲ ಮುಣುಗ ಬಂತು ತಡ ಮಾಡದೆ ಕನ್ನಿಕೆಯ ಹೊರಗೆ ಕರೆತನ್ನೀರೆಂದು ಬ್ರಾಹ್ಮರಾಗ ನುಡಿದರು ವೇದದ ಹೊತ್ತ ಮುಣಗ ಬಂತು ಬ್ರಾಹ್ಮರ ಸಂತಾನ ಸರಿಯ ಬಂತು ವೇದದ ಹೊತ್ತಿಗೆ ಕೈಲಿ ಹಿಡಿದುಕೊಂಡು ಓಣಿ ಓಣಿ ತಿರುತ್ತಿರಿ ತಿಳಿಯದ ಯಾರ ಭಾಗ್ಯ ಯಾರಿಗೆ ಯಾರ ಭಾಗ್ಯ ಯಾರಿಗೆ ವೇದದ ಹೋತ್ತ ಮುಣುಗ ಬಂತು ಬ್ರಾಹ್ಮರ ಸಂತಾನ ಸರಿಯ ಬಂತು ದ್ವಾರಕ್ಕೆ ಶ್ರೀಕೃಷ್ಣರಾಯರು ಬಂದಿಳಿದರ ಸ್ಥಳದಲ್ಲಿ ತಪ್ಪವ್ವ ಸರ್ವಾರು ಸರ್ವ ತಪ್ಪವ್ವ ರುಕ್ಮಿಣಿ ಮುನುಗು ಜಾವದಿ ಕಸ್ತೂರಿ ದುಂಡು ಮಲ್ಲಿಗೆ ಶಾವಂತಿಗೆ ಹರಿವಾಣದೋಳಿಟ್ಟುಕೊಂಡು ಹೋಗುತ್ತಾಳಂಬಿಕಾಗ ಅಂಬಿಕಾ ದೇವಿ ಹೋಗ ತಂಗಿ ಸಂಗತನ ಬರಲೇನ ಅಂದಣವ ತರಿಸಿ ಕೊಡಲೇನ ಅಷ್ಟ ಆಯುಷ್ಯವಂತನಾಗು ಹಡದ ತಾಯಿಗೆ ಒಬ್ಬ ಮಗನಾಗು ಆಕಿ ರುಕ್ಮಿಣಿ ದೇವಿ ತವರ ಮನಿನಾಗ ಸುಖದಲ್ಲಿರೋ ಬರಬೇಡೋ ಬಾಲಕ ಆತನ ಬಳಿಗೆ ಸಿಗಬೇಡೋ ಬಾಲಕ ದೀರ್ಘ ಆಯುಷ್ಯವಂತನಾಗು ಹೆತ್ತ ತಾಯಿಗೊಬ್ಬ ಮಗನಾಗು ಆಕಿ ರುಕ್ಮಿಣಿ ದೇವಿ ತವರ ಮನಿನಾಗಿ ಸುಖದಲ್ಲಿರೋ ಬರಬೇಡೋ ಆತನ ಬಳಿಗೆ ಸಿಗಬೇಡೋ ಬಾಲಕ ಕೃಷ್ಣ ರುಕ್ಮಿಣಿ ಇಬ್ಬರು ಕೂಡಿ ಅಂಬಿಕಾ ದೇವಿ ಪೂಜೆ ಮಾಡಿ ರಂಗ ಗಮಾಲಿ ಹಾಕ್ಯಾಳು ರಂಭೀರಥವಾನೇರಿದಳು ಚಿಂತಿ ಭೇಟಿ ತಾಕಿದು ಲಘು ಬಗೆ ಇಲ್ಲಿ ಲಗ್ನವನ್ನೇ ಮಾಡಿ ಒದಗಿ ಮಂಗಳ ಸೂತ್ರವನ್ನೇ ಕಟ್ಟಿ ರಂಗ ಗಮಾಲಿ ಹಾಕ್ಯಾಳು ರಂಭೀರಥವಾನೇರಿದಳು ಚಿಂತಿ ಭೇಟಿ ತಾಕಿದು ಅಂಬಿಕೆ ದೇವಿಗೆ ಮುತ್ತು ಸೂರಿ ಮಾಡಿ ರಂಭೀರಥವ ಏರಿದಳು ಚಿಂತೆ ಭೇಟಿ ತಾಕಿದೆ ಮೋಹನ ರುಕ್ಮಿಣಿ ದೇವಿ 300 ಮರವ ತರಿಸಿ ಮರದ ಬಾಗಿನ ಕೊಟ್ಟಳು ಕೃಷ್ಣ ರುಕ್ಮಿಣಿರು ಕೂಡಿದರೆಂದು ಪುಷ್ಪದ ಮಳೆಗರೆದರು ನಾರಿ ರುಕ್ಮಿಣಿ ದೇವಿ ಸ್ವಯಂವರ ಹೇಳಿ ಕೇಳಿದವರಿಗೆ ಧೀರ ಹಯವದನ ಒಲಿವನು ಮೇಲೆ ಜನಕ್ಕೆ ಸಂತೋಷ ಹೆಚ್ಚಿತು ಚಿಂತಿ ಬೀಟಿ ತಾಕಿದು ಜಯ ಮಂಗಳಾರುತಿ ತಂದು ಬೆಳಗಿರೆ ರಂಗರಾಯನ ರಾಣಿಗೆ ಜಯ ಮಂಗಳಾರುತಿ ತಂದು ಬೆಳಗಿರೆ ರಂಗರಾಯನ ರಾಣಿಗೆ ನೆರೆದು ಸ್ತ್ರೀಯರು ಕೂಡುತ್ತ ಸಿಂಗರಿಸಿ ಪೀಠವನ್ನ ಹಾಕುತ್ತ ಹರಿಯ ಸತಿಯಳ ನಿರೀಸುತ್ತ ಬಾಯ್ದೆರೆದು ಗುಣಗಳ ಪಾಡುತ್ತ ಜಯ ಮಂಗಳಾರುತಿ ತಂದು ಬೆಳಗಿರೆ ರಂಗರಾಯನ ರಾಣಿಗೆ ಭಕ್ತಿ ಭಾವವ ತೋರುತ ಬಹು ಅಕ್ಕರ ದೀನಲಿದಾಡುತ ಶುಕ್ರವಾರದ ಪೂಜೆಗೈದು ಪುರುಷೋತ್ತಮನ ಮಡದಿಯ ನೋಡುತ ಜಯ ಮಂಗಳಾರುತಿ ತಂದು ಬೆಳಗಿರೆ ರಂಗರಾಯನ ರಾಣಿಗೆ ಪರಮ ಪಾವನೆಯನ್ನುತ ಮೈ ಮರೆತು ಬಾಷ್ಪವ ಸುರಿಸುತ ತೊರವಿಪುರದ ನರ ಹರಿಯ ಅರಸಿಯ ಪಾದ ಸ್ಮರಿಸಿ ವರಗಳ ಬೇಡುತ ಜಯ ಮಂಗಳಾರುತಿ ತಂದು ಬೆಳಗಿರೆ ರಂಗರಾಯನ ರಾಣಿಗೆ ಜಯ ಮಂಗಳಾರುತಿ ತಂದು ಬೆಳಗಿರೆ ರಂಗರಾಯನ ರಾಣಿಗೆ ಹರೇ ಶ್ರೀನಿವಾಸ